ಒಂಬತ್ತನೇ ತರಗತಿ ಸಮಾಜಶಾಸ್ತ್ರ ಅಧ್ಯಾಯ ಮೂರು ಸಾಮಾಜಿಕ ಬದಲಾವಣೆ ಅಭ್ಯಾಸಗಳು ಮೊದಲನೇ ಮೇನ್ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಮೊದಲನೇದು ಬದಲಾವಣೆ ಡ್ಯಾಶ್ ನಿಯಮ ಉತ್ತರ ಪ್ರಕೃತಿ ಎರಡನೇದು ಸಹಕಾರ ಜೀವನಕ್ಕೆ ಶಾಲೆ ಒಂದು ಡ್ಯಾಶ್ ಎನ್ನುತ್ತಾರೆ ಉತ್ತರ ಮಾಧ್ಯಮ ಮೂರನೇದು ವಿಕಾಸವಾದವನ್ನು ಮಂಡಿಸಿದವರು ಡ್ಯಾಶ್ ಉತ್ತರ ಚಾರ್ಲ್ಸ್ ಡಾರ್ವಿನ್ ಎರಡನೇ ಮೇನ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲನೇ ಪ್ರಶ್ನೆ ಸಾಮಾಜಿಕ ಬದಲಾವಣೆ ಎಂದರೇನು ಸಮಾಜದ ಸಂರಚನೆ ಮತ್ತು ಕಾರ್ಯಗಳ ಸಂಬಂಧಗಳಲ್ಲಿ ಉಂಟಾಗುವ ಬದಲಾವಣೆಗಳನ್ನೇ ಸಾಮಾಜಿಕ ಬದಲಾವಣೆ ಎನ್ನುವರು ಎರಡನೇ ಪ್ರಶ್ನೆ ಸಹಕಾರ ಎಂದರೇನು ಸಮಾಜದಲ್ಲಿ ಬಹುತೇಕ ಸಾಮಾಜಿಕ ಸಂಬಂಧಗಳು ಕೊಡುಕೊಳ್ಳುವಿಕೆ ಮೂಲಕ ನಡೆಯುತ್ತಿರುತ್ತವೆ ಇದನ್ನು ಸಹಕಾರ ಎನ್ನುವರು ಮೂರನೇ ಪ್ರಶ್ನೆ ಸಹಜೀವನದ ಮೂಲ ಅಂಶಗಳು ಯಾವುವು ಸಮಾನ ಅವಕಾಶದಿಂದ ಸ್ವಾತಂತ್ರ್ಯ ಸಾಮಾಜಿಕ ಆರ್ಥಿಕ ರಾಜಕೀಯ ನ್ಯಾಯಗಳಿಂದ ಒಟ್ಟಿಗೆ ಬದುಕುವುದು ಸಹಜೀವನದ ಮೂಲ ಅಂಶಗಳು ನಾಲ್ಕನೇ ಪ್ರಶ್ನೆ ಸಾಮಾಜಿಕ ಬದಲಾವಣೆಯ ಲಕ್ಷಣಗಳನ್ನು ತಿಳಿಸಿ ಸಾಮಾಜಿಕ ಬದಲಾವಣೆಯು ನಿರಂತರವಾದದ್ದು ಸಾಮಾಜಿಕ ಬದಲಾವಣೆಯು ಸಾರ್ವತ್ರಿಕವಾದದ್ದು ಸಾಮಾಜಿಕ ಬದಲಾವಣೆಯ ರೂಪ ಮತ್ತು ಗತಿ ಒಂದೇ ರೀತಿಯಲ್ಲಿರುವುದಿಲ್ಲ ಸಾಮಾಜಿಕ ಪ್ರಕ್ರಿಯೆಗಳ ಸರಪಳಿಗಳು ಸಾಮಾಜಿಕ ಬದಲಾವಣೆಗಳನ್ನು ಸೃಷ್ಟಿ ಮಾಡುತ್ತದೆ ಇವೆಲ್ಲವುಗಳು ಸಾಮಾಜಿಕ ಬದಲಾವಣೆಯ ಲಕ್ಷಣಗಳು ಐದನೇ ಪ್ರಶ್ನೆ ಸಾಮಾಜಿಕ ಬದಲಾವಣೆ ಅಗತ್ಯವೇ ಉತ್ತರ ಹೌದು ಸಾಮಾಜಿಕ ಬದಲಾವಣೆ ಅಗತ್ಯ ಬದಲಾವಣೆ ಪ್ರಕೃತಿಯ ನಿಯಮ ಮಾನವ ಸಮಾಜದ ವಿಕಾಸವಾಗಿರುವುದೇ ಕಾಲಾನಂತರದಲ್ಲಿ ಉಂಟಾದ ಜೈವಿಕ ಬದಲಾವಣೆಗಳಿಂದ ಸಾಮಾಜಿಕ ಬದಲಾವಣೆ ಎನ್ನುವುದು ಮಾನವ ನಡವಳಿಕೆಗಳಲ್ಲಿ ಸಾಂಸ್ಕೃತಿಕ ಮೌಲ್ಯಗಳಲ್ಲಿ ಸಾಮಾಜಿಕ ನೀತಿ ನಿಯಮಗಳಲ್ಲಿ ಉಂಟಾಗಿರುವ ಮಹತ್ವದ ಮಾರ್ಪಾಡುಗಳನ್ನು ಅವಲಂಬಿಸುತ್ತದೆ ಹಾಗೆಯೇ ಸಾಮಾಜಿಕ ಪ್ರಕ್ರಿಯೆಗಳ ರೂಪಾವಳಿಗಳನ್ನು ಮತ್ತು ಸಾಮಾಜಿಕ ಸಾಂಸ್ಕೃತಿಕ ವಿಕಾಸವನ್ನು ಸೂಚಿಸುತ್ತದೆ ಸಾಮಾಜಿಕ ಬದಲಾವಣೆಯು ಸಾಮಾಜಿಕ ಆರ್ಥಿಕ ರಚನೆಯಲ್ಲಿನ ಬದಲಾವಣೆಗಳನ್ನು ವಿವರಿಸುತ್ತದೆ ಬದಲಾವಣೆಯ ವೇಗವನ್ನು ಶೈಕ್ಷಣಿಕ ಆರ್ಥಿಕ ವೈಜ್ಞಾನಿಕ ಅಥವಾ ತಾಂತ್ರಿಕ ಆವಿಷ್ಕಾರಗಳು ಹೆಚ್ಚಿಸುತ್ತವೆ ಅಂದರೆ ಮಾನವನ ಚಲನ ಸ್ಥಿತಿಯೇ ಸಾಮಾಜಿಕ ಬದಲಾವಣೆಯೇ ಪ್ರಮುಖ ಕಾರಣ ಎಂದು ಹೇಳಬಹುದು ಹೀಗಾಗಿ ಸಾಮಾಜಿಕ ಬದಲಾವಣೆ ಅಗತ್ಯ ಆರನೇ ಪ್ರಶ್ನೆ ಸ್ಪರ್ಧೆ ದಿನೇ ದಿನೇ ಹೆಚ್ಚಾಗಲು ಕಾರಣಗಳೇನು ಉತ್ತರ ಇತ್ತೀಚಿನ ಜಾಗತೀಕರಣ ಅರ್ಥವ್ಯವಸ್ಥೆಯು ಮನುಷ್ಯನ ಆರೋಗ್ಯವನ್ನು ಪಣಕ್ಕಿಟ್ಟು ಹೆಚ್ಚು ಸಂಪತ್ತು ಗಳಿಸಲು ಸ್ಪರ್ಧೆಯ ಹೆಸರಿನಲ್ಲಿ ಮುನ್ನುಗ್ಗುತ್ತಿದೆ ಇದು ಮನುಷ್ಯನ ಮನೋಭಾವವನ್ನೇ ಬದಲಾಯಿಸಿದೆ ಆಧುನೀಕರಣ ಕೈಗಾರಿಕೀಕರಣ ಮತ್ತು ಜನಸಂಖ್ಯೆಯು ದಿನೇ ದಿನೇ ಸ್ಪರ್ಧೆ ಹೆಚ್ಚಾಗಲು ಪ್ರಮುಖ ಕಾರಣವಾಗಿವೆ ಇವೆಲ್ಲವುಗಳು ಸ್ಪರ್ಧೆ ದಿನೇ ದಿನೇ ಹೆಚ್ಚಾಗಲು ಕಾರಣಗಳು